ಸಾಧಾರಣ ಕಾಲದ 12ನೆಯ ಗುರುವಾರ. ಅರಸರುಗಳ 2ನೇ ಗ್ರಂಥದಿಂದ ವಾಚನ. ಯೆಹೋಯಾಕೀನನು ಅರಸನಾದಾಗ 18 ವರ್ಷವನಾಗಿದ್ದು ಜೆರುಸಲೇಮಿನಲ್ಲಿ 3 ತಿಂಗಳು ಆಳಿದನು. ಜೆರುಸಲೇಮಿನ ಎಲತಾನನ ಮಗಳಾದ ನೆಹುಷ್ಟ ಎಂಬಾಕೆ ಇವನ ತಾಯಿ. ಇವನು ತನ್ನ ತಂದೆಯಂತೆ ಸರ್ವೇಶ್ವರನ ದೃಷ್ಟಿಯಲ್ಲಿ ದ್ರೋಹಿಯಾಗಿದ್ದನು. ಅವನ ಕಾಲದಲ್ಲಿ ಬಾಬಿಲೋನಿನ ಅರಸ ನೆಬೂಕದ್ನೆಚ್ಚರನ ಸೈನ್ಯದವರು ಜೆರುಸಲೇಮಿಗೆ ದಂಡೆತ್ತಿ ಬಂದು ಅದಕ್ಕೆ ಮುತ್ತಿಗೆ ಹಾಕಿದರು. ಅಷ್ಟರಲ್ಲಿ ನೆಬೂಕದ್ನೆಚ್ಚರನು ಬಂದನು. ಆಗ ಜುದೆಯದ ಅರಸ ಯೆಹೋಯಾಕೀನನು ತನ್ನ ತಾಯಿ ಪರಿವಾರದವರು, ಸೇನಾಧಿಪತಿಗಳು, ಕಂಚುಕಿಗಳು ಇವರೊಡನೆ ಅವನ ಬಳಿಗೆ ಹೋದನು. ಅವನು ಇವನನ್ನು ತನ್ನ ಆಳ್ವಿಕೆಯ 8ನೇ ವರ್ಷದಲ್ಲಿ ಸೆರೆ ಹಿಡಿದನು. ಇದಲ್ಲದೆ ಸರ್ವೇಶ್ವರ ಮುಂತಿಳಿಸಿದ ಪ್ರಕಾರ ಅವನು ಸರ್ವೇಶ್ವರನ ಆಲಯದ ಮತ್ತು ಅರಮನೆಯ ಭಂಡಾರಗಳಲ್ಲಿದ್ದ ದ್ರವ್ಯವನ್ನೆಲ್ಲ ದೋಚಿಕೊಂಡು ಹೋದನು. ಇಸ್ರಾಯೇಲರ ಅರಸನಾದ ಸೊಲೊಮೋನನು ಸರ್ವೇಶ್ವರನ ಆಲಯಕ್ಕಾಗಿ ಮಾಡಿಸಿದ್ದ ಬಂಗಾರದ ಎಲ್ಲ ಆಭರಣಗಳನ್ನು ಮುರಿದು ಬಿಟ್ಟನು. ಜೆರುಸಲೇಮಿನಲ್ಲಿದ್ದ ಎಲ್ಲ ಪದಾಧಿಕಾರಿಗಳನ್ನು, ಯೋಧರನ್ನು, ಕಮ್ಮಾರರು ಮೊದಲಾದ ಕೈಗಾರಿಕೆಯವರನ್ನು, ಒಟ್ಟಾರೆ 10,000 ಜನರನ್ನು ಸೆರೆಗೊಯ್ದನು. ನಾಡಿನ ಜನರಲ್ಲಿ ಕೇವಲ ಬಡವರನ್ನು ಹೊರತಾಗಿ ಬೇರೆ ಯಾರನ್ನು ಬಿಡಲಿಲ್ಲ. ಅವನು ಯೆಹೋಯಾಕೀನನನ್ನು, ಅವನ ತಾಯಿ ಹೆಂಡತಿಯರು, ಕಂಚುಕಿಗಳನ್ನು, ನಾಡಿನ ಪ್ರಧಾನ ಪುರುಷರು ಇವರನ್ನು, 7,000 ಮಂದಿ ಯೋಧರನ್ನು, 1,000 ಮಂದಿ ಕಮ್ಮಾರರು ಮೊದಲಾದ ಕೈಗಾರಿಕೆಯವರನ್ನು ಜೆರುಸಲೇಮಿನಿಂದ ಬಾಬಿಲೋನಿಗೆ ಒಯ್ದನು. ಅವರೆಲ್ಲರೂ ಪುಷ್ಟರೂ ರಣವೀರರೂ ಆಗಿದ್ದರು. ಬಾಬಿಲೋನಿನ ಅರಸನು ಯೆಹೋಯಾಕೀನನಿಗೆ ಬದಲಾಗಿ ಅವನ ಚಿಕ್ಕಪ್ಪನಾದ ಮತ್ತ್ಯಾನ ಎಂಬುವನನ್ನು ಅರಸನಾಗಿ ನೇಮಿಸಿ ಅವನಿಗೆ ಚಿದ್ಕೀಯ ಎಂಬ ಹೆಸರಿಟ್ಟನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ದೇವ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ಒಕ್ಕಿದರು ದೇವ ಮ್ಲೇಚ್ಛರು ನಿನ್ನ ಸ್ವಂತ ನಾಡನ್ನು. ಕೊಲೆ ಮಾಡಿಹರು ನಿನ್ನ ಪವಿತ್ರ ದೇವಾಲಯವನ್ನು. ಹಾಳು ದಿಬ್ಬವನ್ನಾಗಿಸಿದರು ಜೆರುಸಲೇಮ್ ನಗರವನ್ನು. ಅರ್ಪಿಸಿದರು ನಿನ್ನ ದಾಸರ ಶವಗಳನ್ನು ಗಗನ ಪಕ್ಷಿಗಳಿಗೆ. ಹಾಕಿದರು ನಿನ್ನ ಭಕ್ತರ ಮಾಂಸವನ್ನು ಕಾಡು ಮೃಗಗಳಿಗೆ. ಶ್ಲೋಕ. ದೇವ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ನೀರಂತೆ ಚೆಲ್ಲಿಹರು ನೆತ್ತರನ್ನು ಜೆರುಸಲೇಮ್ ಸುತ್ತಲೂ. ನಮ್ಮವರ ಶವಗಳನ್ನು ಹೂಳಲು ಯಾರು ಇಲ್ಲದಿರಲು. ನಿಂದಾಸ್ಪದರಾದೆವು ನೆರೆಹೊರೆಯ ಜನಾಂಗಗಳಿಗೆ. ಗುರಿಯಾದೆವು ಸುತ್ತಣವರ ಹಾಸ್ಯ ಕುಚೋದ್ಯಗಳಿಗೆ. ನಿನ್ನ ಕೋಪತಾಪ ಹೇ ಪ್ರಭು ಇನ್ನೆಷ್ಟರವರೆಗೆ? ಉರಿಯುತ್ತಿರಲೇಬೇಕೆ ಸದಾ ನಿನ್ನ ರೋಷಾಗ್ನಿಯ ಧಗೆ. ಶ್ಲೋಕ. ದೇವ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ಹೊರಿಸಬೇಡ ಪೂರ್ವಿಕರ ತಪ್ಪುಗಳನ್ನು ನಮ್ಮ ಮೇಲೆ. ಉರಿ ಸಂಕಟದಲ್ಲಿರುವೆವು, ತೋರೆಮಗೆ ಕರುಣೆ ನಿನಗೆ. ದೇವ ಮುಕ್ತಿದಾತ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ಪಾಪಗಳನ್ನು ಅಳಿಸಿ ನಮ್ಮನ್ನು ಉದ್ಧರಿಸು ನಿನ್ನ ನಾಮದ ಪ್ರಯುಕ್ತ. ಶ್ಲೋಕ. ದೇವ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ದೇವರು ಕ್ರಿಸ್ತ ಯೇಸುವಿನಲ್ಲಿ ಇಡೀ ಜಗತ್ತನ್ನೇ ತಮ್ಮೊಡನೆ ಸಂಧಾನಗೊಳಿಸುತ್ತಿದ್ದಾರೆ. ಈ ಸಂಧಾನದ ಸಂದೇಶವನ್ನು ಸಾರುವ ಸೌಭಾಗ್ಯವನ್ನು ಅವರೇ ನಮಗೆ ಕೊಟ್ಟಿದ್ದಾರೆ. ಹಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು. ನನ್ನನ್ನು ಸ್ವಾಮಿ ಸ್ವಾಮಿ ಎನ್ನುವ ಪ್ರತಿಯೊಬ್ಬನು ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶಿಸನು. ಸ್ವರ್ಗದಲ್ಲಿರುವ ನನ್ನ ತಂದೆಯ ಚಿತ್ತಾನುಸಾರ ನಡೆಯುವವನು ಮಾತ್ರ ಅದನ್ನು ಪ್ರವೇಶಿಸುವನು. ತೀರ್ಪಿನ ದಿನದಂದು ಸ್ವಾಮಿ ಸ್ವಾಮಿ, ನಿಮ್ಮ ಹೆಸರಿನಲ್ಲಿ ನಾವು ಪ್ರವಾದನೆ ಮಾಡಲಿಲ್ಲವೇ? ನಿಮ್ಮ ಹೆಸರಿನಲ್ಲಿ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿಮ್ಮ ಹೆಸರಿನಲ್ಲಿ ಹಲವಾರು ಮಹತ್ ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಅನೇಕರು ನನಗೆ ಹೇಳುವರು. ಆಗ ನಾನು ಅವರಿಗೆ, ಇಂದಿಗೂ ನಿಮ್ಮ ಗುರುತೇ ನನಗಿಲ್ಲ, ಅಧರ್ಮಿಗಳೇ, ನನ್ನಿಂದ ತೊಲಗಿರಿ ಎಂದು ಬಹಿರಂಗವಾಗಿ ಹೇಳಿಬಿಡುವೆನು. ನನ್ನ ಈ ಮಾತನ್ನು ಕೇಳಿ ಅದರಂತೆ ನಡೆಯುವ ಪ್ರತಿಯೊಬ್ಬನು ಬಂಡೆಯ ಮೇಲೆ ಮನೆ ಕಟ್ಟಿಕೊಂಡ ಬುದ್ಧಿವಂತನನ್ನು ಹೋಲುತ್ತಾನೆ. ಮಳೆ ಬಿತ್ತು, ನೆರೆ ಬಂತು, ಗಾಳಿ ಬೀಸಿ ಆ ಮನೆಗೆ ಅಪ್ಪಳಿಸಿತು. ಆದರೂ ಅದು ಬೀಳಲಿಲ್ಲ, ಕಾರಣ ಅದರ ಅಡಿಗಟ್ಟು ಬಂಡೆಯ ಮೇಲಿತ್ತು.
ನನ್ನ ಈ ಮಾತುಗಳನ್ನು ಕೇಳಿಯೂ ಅದರಂತೆ ನಡೆಯದ ಪ್ರತಿಯೊಬ್ಬನು ಮರಳಿನ ಮೇಲೆ ಮನೆ ಕಟ್ಟಿಕೊಂಡ ಬುದ್ಧಿಹೀನನನ್ನು ಹೋಲುತ್ತಾನೆ. ಮಳೆ ಬಿತ್ತು, ನೆರೆ ಬಂತು, ಗಾಳಿ ಬೀಸಿ ಆ ಮನೆಗೆ ಅಪ್ಪಳಿಸಿತು, ಅದು ಕುಸಿದು ಬಿತ್ತು. ಅದಕ್ಕಾದ ಪತನವು ಅಗಾಧ. ಯೇಸು ಇದೆಲ್ಲವನ್ನು ಹೇಳಿ ಮುಗಿಸಿದರು. ಅವರ ಬೋಧನೆ ಜನರಲ್ಲಿ ಅಮೋಘ ಪ್ರಭಾವವನ್ನು ಬೀರಿತು, ಏಕೆಂದರೆ ಅವರ ಧರ್ಮಶಾಸ್ತ್ರಿಗಳಂತೆ ಬೋಧಿಸದೆ ಯೇಸು ಅಧಿಕಾರವಾಣಿಯಿಂದ ಪ್ರಬೋಧಿಸುತ್ತಿದ್ದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಕಿವಿಗೊಡು ಕಂದ ಕರ್ತನ ನುಡಿಗೆ, ಕಾಪಾಡು ಹೃದಯವನು ಸತ್ಯದ ಬೆಳಕಿಗೆ. ಸೊಟ್ಟ ಮಾತು ತೊರೆದು ಸತ್ಯದಲ್ಲಿ ನಿಲ್ಲು, ಸುಳ್ಳಿನ ದಾರಿಯನು ದೂರದಿಂದ ಬಿಡು. ಕಿವಿಗೊಡು ಕಂದ ಕರ್ತನ ನುಡಿಗೆ, ಕಾಪಾಡು ಹೃದಯವನು ಸತ್ಯದ ಬೆಳಕಿಗೆ. ಸೊಟ್ಟ ಮಾತು ತೊರೆದು ಸತ್ಯದಲ್ಲಿ ನಿಲ್ಲು, ಸುಳ್ಳಿನ ದಾರಿಯನು ದೂರದಿಂದ ಬಿಡು. ನೆಟ್ಟಗೆ ನೋಡು ನೀ ನಿನ್ನ ಗುರಿಯ ಕಡೆ, ನಂಬಿಕೆಯ ಹೆಜ್ಜೆ ಇಡು ಕರ್ತನ ನೆರಳಿನೊಡೆ. ಎಡಕ್ಕೂ ಬೇಡ ಬಲಕ್ಕೂ ಬೇಡ, ಯೇಸುವಿನ ಮಾರ್ಗದಿ ನಡೆಯು ಸದಾ. ಕಂದ ಕರ್ತನ ನುಡಿಗೆ, ಕಾಪಾಡು ಹೃದಯವನು ಸತ್ಯದ ಬೆಳಕಿಗೆ. ಕಿವಿಗೊಡು ಕಂದ ಕರ್ತನ ನುಡಿಗೆ, ಕಾಪಾಡು ಹೃದಯವನು ಸತ್ಯದ ಬೆಳಕಿಗೆ. ನೆಟ್ಟದಾರಿ ನಿತ್ಯ ಜ್ಯೋತಿ, ನನ್ನ ಯೇಸು ಜೀವದ ಗತಿ. ದೃಢ ಹೆಜ್ಜೆ ಶುದ್ಧ ಹಾದಿ, ನಿನ್ನ ವಾಕ್ಯವೇ ನನ್ನ ನೌಕೆಯ ನಂಗುರದಿ. ಕಿವಿಗೊಡು ಕಂದ ಕರ್ತನ ನುಡಿಗೆ, ಕಾಪಾಡು ಹೃದಯವನು ಸತ್ಯದ ಬೆಳಕಿಗೆ. ಸೊಟ್ಟ ಮಾತು ತೊರೆದು ಸತ್ಯದಲ್ಲಿ ನಿಲ್ಲು, ಸುಳ್ಳಿನ ದಾರಿಯನು ದೂರದಿಂದ ಬಿಡು. ಸೊಟ್ಟ ಮಾತು ತೊರೆದು ಸತ್ಯದಲ್ಲಿ ನಿಲ್ಲು, ಸುಳ್ಳಿನ ದಾರಿಯನು ದೂರದಿಂದ ಬಿಡು. ಕಿವಿಗೊಡು ಕಂದ ಕರ್ತನ ನುಡಿಗೆ, ಕಾಪಾಡು ಹೃದಯವನು ಸತ್ಯದ ಬೆಳಕಿಗೆ. ಸೊಟ್ಟ ಮಾತು ತೊರೆದು ಸತ್ಯದಲ್ಲಿ ನಿಲ್ಲು, ಸುಳ್ಳಿನ ದಾರಿಯನು ದೂರದಿಂದ ಬಿಡು. ನನ್ನ ಕೃಪೆಯೇ ನಿನಗೆ ಸಾಕು, ನನ್ನ ಪ್ರೀತಿಯೇ ನಿನಗೆ ಸಾಕು. ದುರ್ಬಲತೆಯಲ್ಲಿ ಬಲವಾಗುವೆನು, ನಿನ್ನೊಂದಿಗೆ ಸದಾ ಇರುವೆನು. ನನ್ನ ಕೃಪೆಯೇ ನಿನಗೆ ಸಾಕು,
ಪ್ರೀತಿಯೇ ನಿನಗೆ ಸಾಕು. ದುರ್ಬಲತೆಯಲ್ಲಿ ಬಲವಾಗುವೆನು, ನಿನ್ನೊಂದಿಗೆ ಸದಾ ಇರುವೆನು. ಕತ್ತಲ ರಾತ್ರಿ ಆವರಿಸಿದಾಗ ಬೆಳಕಾಗಿ ನಿನಗೆ ಹೊಳೆಯುವೆ. ಆಶೆಯ ದೀಪವು ಮಂಕಾದಾಗ ಜೀವದ ಮಾರ್ಗವ ತೋರಿಸುವೆ. ನನ್ನ ಕೃಪೆಯೇ ನಿನಗೆ ಸಾಕು, ನನ್ನ ಪ್ರೀತಿಯೇ ನಿನಗೆ ಸಾಕು. ದುರ್ಬಲತೆಯಲ್ಲಿ ಬಲವಾಗುವೆನು, ನಿನ್ನೊಂದಿಗೆ ಸದಾ ಇರುವೆನು. ಪರೀಕ್ಷೆಗಳ ಬೆಂಕಿಯ ಮಧ್ಯೆ ನಿನ್ನ ಜೊತೆಯಾಗಿ ನಡೆಯುವೆ. ಬಿದ್ದಾಗ ನಿನ್ನನ್ನು ಎತ್ತಿ ನಿಲ್ಲಿಸಿ ಹೊಸ ಬಲವನ್ನು ನೀಡುವೆ. ನನ್ನ ಕೃಪೆಯೇ ನಿನಗೆ ಸಾಕು, ನನ್ನ ಪ್ರೀತಿಯೇ ನಿನಗೆ ಸಾಕು. ದುರ್ಬಲತೆಯಲ್ಲಿ ಬಲವಾಗುವೆನು, ನಿನ್ನೊಂದಿಗೆ ಸದಾ ಇರುವೆನು. ಲೋಕವು ತೊರೆದರೂ ನಾನು ಬಿಡೆನು, ಕಾಲವೆಲ್ಲ ನಿನ್ನೊಂದಿಗಿರುವೆ. ನನ್ನ ವಾಗ್ದಾನ ಶಾಶ್ವತವಯ್ಯ, ನಂಬಿಕೆಯಲ್ಲಿ ಮುಂದೆ ಸಾಗು. ನನ್ನ ಕೃಪೆಯೇ ನಿನಗೆ ಸಾಕು, ನನ್ನ ಪ್ರೀತಿಯೇ ನಿನಗೆ ಸಾಕು. ದುರ್ಬಲತೆಯಲ್ಲಿ ಬಲವಾಗುವೆನು, ನಿನ್ನೊಂದಿಗೆ ಸದಾ ಇರುವೆನು. ಎಲ್ಲವೂ ಶೂನ್ಯವಿಲ್ಲಿ ನಿನ್ನ ವಾಕ್ಯ ಧ್ಯಾನ ಹೊರತು. ಎಲ್ಲವೂ ಶೂನ್ಯವಿಲ್ಲಿ ನಿನ್ನ ವಾಕ್ಯ ಧ್ಯಾನ ಹೊರತು. ನಿನ್ನ ನಾಮ ಭಜನೆಯೊಂದೇ ನನ್ನ ಜೀವನಾಡಿ ತಂದೆ. ನಿನ್ನ ನಾಮ ಭಜನೆಯೊಂದೇ ನನ್ನ ಜೀವನಾಡಿ ತಂದೆ. ಎಲ್ಲವೂ ಶೂನ್ಯವಿಲ್ಲಿ ನಿನ್ನ ವಾಕ್ಯ ಧ್ಯಾನ ಹೊರತು. ನಿನ್ನಯ ವಾಕ್ಯವು ಅಮರ, ಆಲಿಸಿ ನಾನಾದೆ ಪಾಮರ. ನಿನ್ನಯ ವಾಕ್ಯವು ಅಮರ, ಆಲಿಸಿ ನಾನಾದೆ ಪಾಮರ. ದಿವ್ಯ ತೇಜ ಕರುಣಾ ಶರಣ ನೀನೇ
ಜೀವನಾಡಿ ತಂದೆ ಎಲ್ಲವೂ ಶೂನ್ಯವಿಲ್ಲಿ ನಿನ್ನ ವಾಕ್ಯ ಧ್ಯಾನ ಹೊರತು ಎಲ್ಲವೂ ಶೂನ್ಯವಿಲ್ಲಿ ನಿನ್ನ ವಾಕ್ಯ ಧ್ಯಾನ ಹೊರತು ನೀನೇ ಜೀವದ ಜಲವು ಅಡಗಿದೆ ಅದರಲ್ಲಿ ಒಲವು ನೀನೇ ಜೀವದ ಜಲವು ಅಡಗಿದೆ ಅದರಲ್ಲಿ ಒಲವು ದಿವ್ಯ ತೇಜ ಕರುಣಾನ ಶರಣ ನೀನೆ ಜೀವನಾಡಿ ತಂದೆ ಎಲ್ಲವೂ ಶೂನ್ಯವಿಲ್ಲಿ ನಿನ್ನ ವಾಕ್ಯ ಧ್ಯಾನ ಹೊರತು ಎಲ್ಲವೂ ಶೂನ್ಯವಿಲ್ಲಿ ನಿನ್ನ ವಾಕ್ಯ ಧ್ಯಾನ ಹೊರತು ನಿನ್ನ ನಾಮ ಭಜನೆಯೊಂದೇ ನನ್ನ ಜೀವನಾಡಿ ತಂದೆ ನಿನ್ನ ನಾಮ ಭಜನೆಯೊಂದೇ ನನ್ನ ಜೀವನಾಡಿ ತಂದೆ ಎಲ್ಲವೂ ಶೂನ್ಯವಿಲ್ಲಿ ನಿನ್ನ ವಾಕ್ಯ ಧ್ಯಾನ ಹೊರತು ಮಧುರ ಅಮರ ಒಲವಿದು ನಿನ್ನ ನನ್ನ ಸ್ನೇಹವು ಮಧುರ ಮರ ಒಲವಿದು ನಿನ್ನ ನನ್ನ ಸ್ನೇಹ ಆ ಬಾನಿನಂತೆ ಆ ತಾರೆಗಳಂತೆ ನಿನ್ನ ಪ್ರೀತಿ ಎಂದೆಂದು ಸ್ಥಿರವಾಗಲಿ ನುಡಿ ಮಾತುಗಳಲ್ಲೂ ಪ್ರತಿ ಮಿಣಿತಗಳಲ್ಲೂ ನಿನ್ನ ರೂಪ ಎನ್ನಲ್ಲಿ ಪ್ರತಿಬಿಂಬಿಸಲಿ ಆ ಬಾನಿನಂತೆ ಆ ತಾರೆಗಳಂತೆ ನಿನ್ನ ಪ್ರೀತಿ ಎಂದೆಂದು ಸ್ಥಿರವಾಗಲಿ ನುಡಿ ಮಾತುಗಳಲ್ಲೂ ಪ್ರತಿ ಮಿಡಿತಗಳಲ್ಲೂ ನಿನ್ನ ರೂಪ ಎನ್ನಲ್ಲಿ ಪ್ರತಿಬಿಂಬಿಸಲಿ ಕಣ ಕಣ ಕಣದಲ್ಲೂ ನೆನೆದು ಕ್ಷಣ ಕ್ಷಣ ಕ್ಷಣದಲ್ಲೂ ನಿನ್ನ ಕಾದಿರುವೆ ಕಣ ಕಣ ಕಣದಲ್ಲೂ ನೆನೆದು ಕ್ಷಣ ಕ್ಷಣ ಕ್ಷಣದಲ್ಲೂ ನಿನ್ನ ಕಾದಿರುವೆ ಮಧುರ
ನಿನ್ನ ನನ್ನ ಸ್ನೇಹವು ಮಧುರ ಅಮರ ಒಲವಿದು ನಿನ್ನ ನನ್ನ ಸ್ನೇಹವು ಆ ಸೂರ್ಯನಂತೆ ಆ ಚಂದ್ರನಂತೆ ನಿನ್ನ ಸ್ಫೂರ್ತಿ ಎಂದೆಂದು ಬೆಳಕಾಗಲಿ ದಿನ ಯೋಚನೆಗಳಲು ನನ್ನ ಯೋಜನೆಗಳಲು ನಿನ್ನ ನೆನಪು ಎನ್ನಲ್ಲಿ ನೆಲೆಯಾಗಲಿ ಆ ಸೂರ್ಯನಂತೆ ಆ ಚಂದ್ರನಂತೆ ನಿನ್ನ ಸ್ಫೂರ್ತಿ ಎಂದೆಂದು ಬೆಳಕಾಗಲಿ ದಿನ ಯೋಚನೆಗಳಲು ನನ್ನ ಯೋಜನೆಗಳಲು ನಿನ್ನ ನೆನಪು ಎನ್ನಲ್ಲಿ ನೆಲೆಯಾಗಲಿ ಜೊತೆ ಜೊತೆ ಜೊತೆಯಲ್ಲೂ ನಡೆ ನಡೆ ನಡೆದು ಕೊನೆ ಕೊನೆ ಕೊನೆಯಲ್ಲೂ ನಿನ್ನ ಸೇರಿರುವೆ ಜೊತೆ ಜೊತೆ ಜೊತೆಯಲ್ಲೂ ನಡೆ ನಡೆ ನಡೆದು ಕೊನೆ ಕೊನೆ ಕೊನೆಯಲ್ಲೂ ನಿನ್ನ ಸೇರಿರುವೆ ಮಧುರ ಅಮರ ಒಲವಿದು ನಿನ್ನ ನನ್ನ ಸ್ನೇಹವು ಮಧುರ ಅಮರ ಒಲವಿದು ನಿನ್ನ ನನ್ನ ಸ್ನೇಹವು